ನಮಸ್ಕಾರ ಎಲ್ಲರಿಗೂ ಹೇಮ ಪಾಕಶಾಲೆಗೆ ಸ್ವಾಗತ ಇವತ್ತು ನಾನು ಟೊಮ್ಯಾಟೊ ಗೊಜ್ಜು ತೋರಿಸ್ತಾ ಇದೀನಿ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ನೋಡೋಣ ಬನ್ನಿ ಇದು ನಾನು ಫೈನ್ ಚಾಪ್ ಮಾಡ್ಕೊಂಡಿದ್ದೀನಿ ಟೊಮ್ಯಾಟೊ ಇದು ಸಾಂಬಾರ್ ಪೌಡರ್ ಇದು ಕಡಲೆಬೇಳೆ ಇದು ಸಾಸಿವೆ ಉಪ್ಪು ಎಣ್ಣೆ ಇದನ್ನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ ಹಸಿಮೆಣಸಿನಕಾಯಿ ಕೊತ್ತಂಬರಿ ಸೊಪ್ಪು ಕರಿಬೇವು ಇದು ಈರುಳ್ಳಿ ಆನಿಯನ್ ಮತ್ತೆ ಕ್ಯಾಪ್ಸಿಕಂ ಇದು ಬೆಳ್ಳುಳ್ಳಿ ಬನ್ನಿ ಈಗ ಪ್ರಿಪರೇಷನ್ ಹೋಗೋಣ ಇದು ಓಕ್ ಇದು ಇದು ವಾಶ್ ಮಾಡಿ ಇಟ್ಟಿದ್ದೀನಿ ನಾನು ಎಣ್ಣೆ ಹಾಕೊಂತಾ ಇದೀನಿ ಬಾಂಡ್ಲಿನಲ್ಲಿ ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ತಗೊಳ್ಳುತ್ತೆ ಅವಾಗ ಸ್ವಲ್ಪ ಟೇಸ್ಟ್ ಆಗಿರೋದು ನಿಮಗೆ ಏನಾದರೂ ಎಣ್ಣೆ ಜಾಸ್ತಿ ಅಂದ್ರೆ ನೀವು ಸ್ಕಿಪ್ ಮಾಡ್ಕೊಂಡಬಹುದು ಎಣ್ಣೆ ಹಾಕೊಂಡಿದ್ದೀನಿ ಕಾಯಿಲಿ ಇದು ಸಾಸಿವೆ ಹಾಕೊಂತಾ ಇದೀನಿ ನಾನು ಸ್ವಲ್ಪ ಸಿಡಿಲಿ ಇದು ಸಾಸಿವೆ ಸಿಡಿತಾ ಇದೆ ಕಡಲೆಬೇಳೆ ಹಾಕೊಂತಾ ಇದೀನಿ ಚಿಕ್ಕ ಸ್ಪೂನ್ ಅಲ್ಲಿ 2 ಸ್ಪೂನ್ ಹಾಕೊಂತಾ ಇದೀನಿ ನೋಡ್ಕೊಂಡು ಹಾಕೊಳ್ಳಿ ನೀವು ಸ್ವಲ್ಪ ಫ್ರೈ ಆಗಲಿ ಇದು ಇದು ಲೈಟ್ ಆಗಿ ಆಗಲಿ ತುಂಬಾ ಬ್ರೌನ್ ಆಗಕ್ಕೆ ಬಿಡಬೇಡಿ ಈಗ ಫೈನ್ ಚಾಪ್ ಈರುಳ್ಳಿ ಹಾಕೊಂತಾ ಇದೀನಿ ನಾನು ಇದು ಸ್ವಲ್ಪ ಫ್ರೈ ಆಗಲಿ ಇದು ಲೈಟ್ ಆಗಿ ಈಗ ನಾನು ಕರಿಬೇವು ಹಾಕೊಂತಾ ಇದೀನಿ ಇದು ಸಣ್ಣ ಕೆಚ್ಕೊಂಡಿದ್ದೀನಿ ನಾನು ಮತ್ತೆ ಗ್ರೀನ್ ಚಿಲ್ಲಿ ಹಾಕೊಂತಾ ಇದೀನಿ ಇದು ಕ್ಯಾಪ್ಸಿಕಂ ಹಾಕೊಂತಾ ಇದೀನಿ ಅದನ್ನ ಬೆಳ್ಳುಳ್ಳಿನೂ ಹಾಕೊಂತಾ ಇದೀನಿ ಸಣ್ಣಕ್ಕೆ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಜಜ್ಜದು ಏನು ಬೇಕಾಗಲ್ಲ ಸಣ್ಣಕ್ಕೆ ಹಾಕೊಂತಾ ಸಾಕು ಸ್ವಲ್ಪ ಫ್ರೈ ಆಗಲಿ ಇದು ಆಗಿದೆ ಇದು ನಾನು ಟೊಮ್ಯಾಟೊ ಫೈನ್ ಚಾಪ್ ಮಾಡ್ಕೊಂಡಿದ್ದೀನಿ ನಾಲ್ಕು ಟೊಮ್ಯಾಟೊ ತಗೊಂಡಿದ್ದೀನಿ ಈರುಳ್ಳಿ ಬಂದ್ಬಿಟ್ಟು ಒಂದು ದಪ್ಪ ಈರುಳ್ಳಿ ಒಂದು ಸಣ್ಣ ಈರುಳ್ಳಿ ತಗೊಂಡಿದ್ದೀನಿ ನಾನು ನಿಮಗೆ ಡೌಟ್ ಇದ್ರೆ ಡಿಸ್ಕ್ರಿಪ್ಷನಲ್ಲೆಲ್ಲ ನೀಟಾಗಿ ಕೊಟ್ಟಿರ್ತೀನಿ ಇಂಗ್ರೀಡಿಯೆಂಟ್ಸು ಯಾರು ಬೇಕಾದರೂ ನೋಡ್ಕೊಬೋದು ಯಾವ ನಾನು ಡಿಶ್ ಮಾಡೋದು ಎಲ್ಲದರಲ್ಲೂ ನೀವು ಡಿಸ್ಕ್ರಿಪ್ಷನಲ್ಲೇ ಮೇನ್ ನೀವು ನೋಡ್ಕೊಬೇಕಾಗಿರೋದು ಈ ಸ್ವಲ್ಪ ಬಾಡ್ಲಿ ಲಿಡ್ ಮುಚ್ಚುತ್ತಾ ಇದೀನಿ ನಾನು ಇದು ಲಿಡ್ ಮುಚ್ಚಿಟ್ಟಿದ್ದೆ ಸ್ವಲ್ಪ ಸ್ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ನಾನು ಹಾಕ್ತಾ ಇರಲಿದ್ದು ನೋಡಿ ಇದರಲ್ಲೇ ನೀರಂಶ ಇರುತ್ತೆ ನಾವು ನೀರು ಏನು ಹಾಕೋಣದು ಬೇಡ ಇದರಲ್ಲೇ ಹಾಕ್ತಾ ಇರಬೇಕು ಇನ್ನೂ ಸ್ವಲ್ಪ ಹಾಕಬೇಕಿದು ಸ್ವಲ್ಪ ಮೆತ್ತಗೆ ಆಗಲಿ ಇನ್ನೂ ಆಮೇಲೆ ಸ್ವಲ್ಪ ಸಾಂಬಾರ್ ಪೌಡರ್ ಉಪ್ಪೆಲ್ಲ ಹಾಕೋಣ ಸ್ವಲ್ಪ ಆಗಲಿದೆ ಲಿಡ್ ಮುಚ್ಚುತ್ತಾ ಇದೀನಿ ನಾನು ಈಗ ಆಗಿದೆ ನೋಡೋಣ ಬನ್ನಿ ನೋಡಿ ಡ್ರೈ ಆಗಿದೆ ಈಗ ಒಂದು ಸ್ವಲ್ಪ ಉಪ್ಪು ಹಾಕೊಂತಾ ಇದ್ದೀನಿ ನೋಡ್ಕೊಂಡು ಹಾಕ್ಕೊಳ್ಳಿ ಬೇಕಂದ್ರೆ ತಿರುಗಿ ಹಾಕೊಂಬೋದು ಮತ್ತು ಸಾಂಬಾರ್ ಪೌಡ್ರು ನಾನು ಒಂದು ಸ್ಪೂನ್ ಹಾಕೊತಾ ಇದ್ದೀನಿ ನೋಡ್ತೀನಿ ಅದು ಸ್ವಲ್ಪ ಹಿಂಗೆ ನೋಡಿಕೊಂಡು ಹಾಕೊಬೇಕು ನಾವು ನಮ್ಗೆ ಗೊತ್ತಾಗುತ್ತೆ ಇವಾಗ ಇನ್ನು ಸ್ವಲ್ಪ ಬೇಕಾಗುತ್ತಾ ಏನು ಅಂತ ಇನ್ನು ಸ್ವಲ್ಪ ಬೇಕಾಗುತ್ತೆ ಯಾಕಂದರೆ ಟೊಮೊಟೊ ಎಲ್ಲ ಹುಳಿ ಅಂಶ ಜಾಸ್ತಿ ಇರುತ್ತಲ್ಲ ಅದು ಖಾರ ತೊಗೊಳುತ್ತೆ ಈ ಥರ ನೋಡ್ಕೊಳ್ಳಿ ನಿಮ್ಮ ಮನೆ ಸಾಂಬಾರ್ ಪೌಡ್ರೆಲ್ಲ ಖಾರ ಇರುತ್ತೋ ಹೆಂಗೆ ಅಂತ ಅದು ಅವ್ರವ್ರದು ನಾನು ಆ್ಯಕ್ಚುಲಿ ನಿಮಗೆ ಇಂಗ್ರೀಡಿಯೆಂಟ್ಸ್ ಅಲ್ಲೆಲ್ಲ ತೋರಿಸಿಲ್ಲ ಏನೋ ಚಿಲ್ಲಿ ಪೌಡ್ರ್ ಸುಮ್ಮನೆ ಸ್ವಲ್ಪ ನಾನು ಹಾಕೊತಾ ಇದ್ದೀನಿ ಯಾಕಂದರೆ ಕೆಲವರು ಹಾಕಲ್ಲ ನಾನು ಸುಮ್ಮನೆ ಈಗ ತೋರಿಸ್ತಾ ಇದೆ ಅಂದರೆ ಇಂಗ್ರೀಡಿಯೆಂಟ್ಸ್ ಆಗಿದ್ದು ಆಪ್ಷನಲ್ಲು ಅದರಿಂದ ನಾನು ಇಂಗ್ರೀಡಿಯೆಂಟ್ಸ್ ಅಲ್ಲಿ ತೋರಿಸಿಲ್ಲ ಸ್ವಲ್ಪ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಸ್ವಲ್ಪ ಗರಂ ಮಸಾಲೆ ಹಾಕೊತಾ ಇದ್ದೀನಿ ನಾನು ಇದು ಮತ್ತು ಜೀರಾ ಪೌಡರು ಹಾಕೊತಾ ಇದ್ದೀನಿ ನಿಮ್ಗೆ ಬೇಕಂದ್ರೆ ಹಾಕೊಬೋದು ಅದಕ್ಕಂತಲೇ ನಾನು ಆಪ್ಷನಲ್ ಅಂತ ನಾನು ತೋರಿಸಿಲ್ಲ ಇದು ಸ್ವಲ್ಪ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಇದು ಸ್ವಲ್ಪ ಸ್ವಲ್ಪ ಫ್ರೈ ಆಗಲಿ ಇದು ನೋಡಿ ಇದು ಎಣ್ಣೆ ಬಿಟ್ಕೊಂಡಿದೆ ಆಗಿದೆ ಅಂತ ಅರ್ಥ ಇದು ಇದು ಕೊತ್ತಂಬರಿ ಹಾಕಿದ್ದೀನಿ ನಾನು ನೋಡಿ ಇದು ನಾವು ಈ ಥರ ಒಂದು ಟೈಪ್ ಈ ಥರ ಮಾಡ್ಕೊತೀವಿ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಟ್ರಾವೆಲ್ಗೆಲ್ಲ ಇದು ಒಂದು ದಿವಸ ಎರಡು ದಿವಸ ಇಟ್ಕೊಂಡ್ರೂ ಏನೂ ಆಗಲ್ಲ ಚಪಾತಿಗೆ ರೊಟ್ಟಿಗೆಲ್ಲ ನಾನು ಇದು ತೋರಿಸ್ಕೊಟ್ಟಿದ್ದೀನಿ ನಾನು ತುಂಬ ಇದೇ ಥರನೇ ಮಾಡೋದು ಬಟ್ ಇದು ಒಂದು ಆಪ್ಷನಲ್ ತೋರಿಸ್ತೀನಿ ಯಾಕಂದರೆ ಕೆಲವರು ಹೇಳ್ತಾರೆ ನೀವೇನು ಈ ಥರ ಗಟ್ಟಿಗೆ ತೋರಿಸ್ ನಾವು ಎಷ್ಟು ಟೊಮೊಟೊ ಹಾಕಬೇಕು ಯಾರಿಗೆ ಸಾಕಾಗುತ್ತೆ ಅಂತ ಅನ್ನೋರಿಗೆ ಬೇಕಂದ್ರೆ ನೋಡಿ ನಾನು ಇದರಲ್ಲಿ ಒಂದರಲ್ಲಿ ತೆಗೆದಿಟ್ಕೊತಾ ಇದ್ದೀನಿ ನಿಮಗೆ ಏನಾದರೂ ಸಪೋಸ್ ಇದು ಸಾಕಾಗಲ್ಲ ಸ್ವಲ್ಪ ನಮಗೆ ಇದು ಗಟ್ಟಿ ನಮ್ಗೆ ಇಷ್ಟ ಆಗಲ್ಲ ಅನ್ನೋರು ಈ ಥರ ನೀರಲ್ಲಿ ಸ್ವಲ್ಪ ನೀರು ಹಾಕೊಂತ ಈ ಥರ ಆಗುತ್ತೆ ಮತ್ತು ಇದು ಅನ್ನಕ್ಕೆ ಚಪಾತಿಗೆ ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ ನಿಮ್ಮ ಇಷ್ಟ ಪೂರಿಗೆ ಅದೆಲ್ಲ ಅವ್ರವ್ರ ಇಷ್ಟ ಬೆಸ್ಟ್ ಇದು ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಚಪಾತಿಗಂತೂ ಈ ಸ್ವಲ್ಪ ಬೇಯಲಿ ನೀರು ಹಾಕಿದ್ದೀನಲ್ಲ ನೋಡಿ ಇದು ಆಗಿದೆ ಇದು ನೀವು ಅನ್ಕೊಬೋದು ಏನು ಒಂದರಲ್ಲಿ ಎರಡೆರಡು ಥರ ತೋರಿಸ್ತಾರೆ ಅಂದರೆ ಎಲ್ಲ ಥರನೂ ಇರ್ತಾರಲ್ಲ ಎಲ್ಲ ಥರನೂ ಅನುಕೂಲ ಆಗಬೇಕಂತಂದರೆ ನಾನು ತೋರಿಸ್ತಾ ಇರೋದು ನೋಡಿ ಇದು ನಾನು ಡಿಶ್ ಔಟ್ ಮಾಡ್ಕೊತೀನಿ ಈಗ ನೋಡಿ ಇದು ಆಗಿದೆ ನಾನು ಗಟ್ಟಿಗಿದೆ ನೋಡಿ ಇದು ಈ ಥರನೂ ನೀವು ಮಾಡ್ಕೊಬೋದು ಸ್ವಲ್ಪ
ನೀರಾಗಿರೋದು ಅವ್ರವ್ರ ಇಷ್ಟ ಬಟ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇಮ್ ಖಾರ ಎಲ್ಲ ನೀವು ನೋಡ್ಕೊಳ್ಳಿ ನಾನು ಹೇಳಿದ್ನಲ್ಲ ರೈಸ್ಗೆ ಅದೆಲ್ಲ ಚೆನ್ನಾಗಿರುತ್ತೆ ನೀವು ಟ್ರೈ ಮಾಡಿ ಈ ಥರ ಎಲ್ಲರಿಗೂ ಗೊತ್ತಿರುತ್ತೆ ಟೊಮೆಟೊ ಗೊಜ್ಜು ಅನ್ನೋದನ್ನು ಕೆಲವ್ರಿಗೆ ಗೊತ್ತಿಲ್ಲ ಅಂತಲೇ ನಾನು ತೋರಿಸ ಇದು ಈ ಥರ ಟೈಪ್ ಆಫ್ ಟೊಮೆಟೊ ಗೊಜ್ಜು ಅಂತ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಕೊಡಿ ಶೇರ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ವಿಡಿಯೋ ಹೇಮಪ್ಪ ಆಕಾಶ್ ಅವರಿಗೆ ನಮಸ್ಕಾರ